हेलो एवरीवन, आप देख रहे हैं न्यूज़ फॉर गोवा स्टेट में जो है इंतखाबात करीब हो रहे हैं। जैसा जैसा इंतखाबात करीब हो रहे हैं, सारे पार्टियों की जानिब से जो है कैंपेनिंग पुरजोर की जा रही है और यहाँ के लोगों का दिल जीतने की कोशिश कर रहे हैं। यहाँ पर जो है कांग्रेस पार्टी मौजूद है, बीजेपी पार्टी भी मौजूद है और आम आदमी पार्टी भी मौजूद है, और वेस्ट बंगाल की जो ममता बनर्जी की पार्टी है वो भी यहाँ पर अपने कैंडिडेट्स को इलेक्शन में खड़ाई हुई है। तो यहाँ पर जो है आज हमारे साथ कांग्रेस के कुछ लीडर्स मौजूद हैं और कांग्रेस के जो कैंडिडेट्स हैं, एमएलए कैंडिडेट्स और एमएलए उम्मीदवार, वो भी हमारे साथ यहाँ पर मौजूद हैं। तो आइए जानते हैं गोवा के हालात क्या हैं और गोवा की जो पब्लिक है वो क्या चाहती है। गोवा में जिस तरह के बीजेपी वाले ने 10 साल का इनका हुकूमत में, आजकल जिन घर घर हम गए, वोटर्स को मिले, बच्चे बूढ़े नौजवान भाई बहनों जो मिले, सब लोग इस बीजेपी के गवर्नमेंट से तंग आ चुके हैं। इनके महंगाई एक तरफ, बेरोजगारी और इनका इतना बर्बाद किया गोवा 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 को इन लोगों ने। ना यहाँ का जो कल्चर था गोवा का, जिस तरह से पूरा इंडिया जानता था, गोवा इज़ नोन फॉर हॉस्पिटैलिटी, पूरा बर्बाद करके छोड़ा इन लोगों ने। और एक बार होटल इनको सबक सिखाने वाले हैं। सर, 2017 में भी जो है कांग्रेस ने बहुमत के साथ जो है यहाँ पर अपनी जीत हासिल की थी, इसके बावजूद जो है सरकार बनी थी बीजेपी पार्टी की, तो 2022 में भी इस तरह के होने के चांस? देखो, जिस तरह के हालात उस दिन थे, जो हमारे जो लोग चुन के आए थे, इनको पैसा और ये सब जो लोग दिखा कर अपनी तरफ किए हैं, ये बार ऐसा होने वाला नहीं है। और ऐसे लोगों को ये बार होटल यहाँ के लोग उनको सबक सिखाने वाले हैं। ये बार ऐसा होने वाला नहीं है। जो 40 सीट है, मोर देन 20 सीट्स कांग्रेस जीतने वाला है और बहुमत कांग्रेस की गवर्नमेंट आने वाला है। देखिए, मैं पिछले दिनों से इधर काम कर रहा हूँ, लोगों में मिला हूँ, हर लोग कह रहे हैं भाजपा से तंग आ चुके हैं। 10 साल से, करीब 10 साल से वो तंग आ चुके हैं। पूरा गोवा को टूरिज्म ख़त्म कर दिया, बेरोज़गार कर दिया, अब व्यापार ख़त्म कर दिया। इसलिए लोग चाह रहे हैं कि कांग्रेस को इस बार जिताएंगे, कांग्रेस आगे जीतेगी, हमारा यही उम्मीद है। तो कितने सीट जीतने के चांस हैं? 57 से 30 सीट हम जीत सकेंगे। तो क्या यहाँ के लोगों के इश्यूज हैं, क्या प्रॉब्लम्स हैं? यहाँ क्या आप लगातार गोवा में मौजूद हैं, तो क्या लोग प्रॉब्लम्स कह रहे हैं आपको? क्या गोवा डेवलपमेंट हुआ पिछले 10 साल या 7 साल? नहीं, मैं लोगों से भी जानकारी लिया है, गोवा को तो डेवलपमेंट तो ख़त्म कर दिया है। 10 साल से बहुत तंग आ चुके हैं गोवंस, और जो डेवलप तो पूरा भी, जो कोरोना मारी है, लोग को भूखे से मरने पड़ा, और जो भी टूरिज्म था इधर, टूरिज्म भी ख़त्म हो चुका, छोटे छोटे दुकानदारी भी ख़त्म हो चुके हैं। इसलिए आज जो लोग गोवंस है, कांग्रेस के तरफ मुड़ के देख रहे हैं। गोवा का हालात तो कांग्रेस के पक्ष में बहुत ही अच्छा है, एक नया लहर कांग्रेस के तरफ उठ रहा है और थोड़ी दिन में और साफ हो जाएगा। इतना छोटे छोटे पार्टियां कांग्रेस का वोट का बांटने का कोशिश तो किया है इन लोगों ने, बट कुछ नहीं कर पाएंगे। हमारा पूर्ण विश्वास है कि इधर कांग्रेस का बहुमत का सरकार आएगा। सर, 2017 में भी यहाँ के जो लोग हैं वो कांग्रेस के पक्ष में ही थे, लेकिन कांग्रेस के जो उम्मीदवार थे उन्होंने लोगों के साथ गद्दारी की थी, जब जाकर जो है बीजेपी ने यहाँ पर अपनी पार्टी सत्ता बनाई। हाँ, कुछ कमियाँ रही, मैं इसको माना नहीं कर रहा हूँ। हमें गोवा का लोगों ने बहुत ही अच्छा एक परिणाम दिया था 2017 में, बट कुछ कामयाब रही। ये सब तो अभी फ़िलहाल वो सब ठीक करके ही आए हैं और हमें पूर्ण विश्वास है। और एक और चीज़ इधर से ही शुरू भी हुई, वो जो आप ऑपरेशन कमला करके बोलते हो, लोगों को खरीदने का, एमएलएस को खरीदने का प्रक्रिया जो स्टार्ट हुआ, ये तो लैब था, तो ये इधर से जो शुरू हुई पूरा देश में फैल गया। मणिपुर में भी किया इन लोगों ने, कर्नाटक में भी किया, अभी हर स्टेट में ये लोग तो जीत नहीं रहे, पैसे से, धमकी से और बाकी चीज़ों से लोगों को खरीद के लेके जा रहे हैं। बीजेपी के लीडरों का कहना है जिस तरह बीजेपी ने गोवा में काम किया है, गोवा को एक तरक्की दी है, उसको नज़र में रखते हुए जो है यहाँ की अवाम बीजेपी के पक्ष में है। वो तो अगर काम किया है तो इतना डरने का क्या ज़रूरत है,
उसका अगर हम आवाम और उनका काम इतना अच्छा रहता तो इतना डरने का क्या ज़रूरत है, क्यों हमारा MLA को खरीदने की ज़रूरत था? ये तो पहले भी बोला था जब परिकर जी थे, तब भी ऐसा ही बातें हुई थी, तब भी लोगों को आवाम ने लगभग 18 सीट दिया था कांग्रेस को। ये बार वो बढ़ेगा, हमें सरकार बनाने का पूर्ण विश्वास है। टी लोकेश नायक अंत KPCC कोआर्डिनेटर इदीनि, ಹಾಗು ಮಾಜಿ ಸಿಂಡಿಕೇಟ್ ಸದಸ್ಯರಾಗಿ ಕೆಲಸ ಮಾಡಿದ್ದೀನಿ, ಹಾಗೂ ಪಕ್ಷದ ಜೊತೆಯಲ್ಲಿ ಸುಮಾರು 92ರಿಂದನೂ ಕೂಡ ಪಕ್ಷದ ಒಡನಾಟ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಗೋವಾದಲ್ಲಿ ಬಹಳ ಬಂಜಾರ ಕಮ್ಯುನಿಟಿ ಇರೋ ನಾನು ಬಂಜಾರ ಕಮ್ಯುನಿಟಿನೂ ಇರೋದರಿಂದ ಬಂಜಾರ ಕಮ್ಯುನಿಟಿ ಅಂದರೆ ಲಂಬಾಣಿ ಎಲ್ಲ ನಮ್ಮ ಕಡೆಯಿಂದ ವಲಸೆ ಬಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹೊಟ್ಟೆ ಪಾಡಿಗೆ ಜೀವನ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಗೋವಾದಲ್ಲಿ ಅವ್ರನ್ನ ತೊಂದರೆ ಕೊಡುವಂಥದ್ದು ಬಿ ಜೆ ಪಿಯವರು ಇವ್ರನ್ನ ತೊಂದರೆ ಕೊಟ್ಟು ಓಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಾಗಬಾರ್ದು. ಯಾಕಂದರೆ ವಲಸೆ ಯಾಕೆ ಬರ್ತಾರಪ್ಪ ಅಂತಂದರೆ ಲಂಬಾಣಿ ಜನಾಂಗ ಅಲ್ಲಿ ಜೀವನ ಮಾಡಲಿಕ್ಕೆ ಸ್ವಲ್ಪ ಕಷ್ಟಕರ ಆಗಿರೋದ್ರಿಂದ ಇಲ್ಲಿ ಮೀನು ಮತ್ತೊಂದು ಏನಾದರೂ ಒಂದು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರೂ ಕೂಡ BJPಯವರು ಅವ್ರನ್ನ ಹತ್ತಿಕ್ಕುವಂಥ ಕೆಲಸ ಗೋವಾದಲ್ಲಿ ಮಾಡ್ತಾ ಇದ್ದಾರೆ. ಇದಾಗಬಾರ್ದು. ಇದನ್ನು ಕೂಡಲೇ ನಮ್ಮ ಜನಾಂಗ ಎಚ್ಚೆತ್ಕೊಳ್ಬೇಕು, ಕಾಂಗ್ರೆಸ್ ಪರವಾಗಿ ಮತವನ್ನು ಚಲಾಯಿಸಬೇಕು. ಕಾಂಗ್ರೆಸ್ಸೇ ನಮ್ಮ ದೈವ, ಯಾಕಂದರೆ ಕಾಂಗ್ರೆಸ್ ಪಕ್ಷ ನಮ್ಮ ಸ್ವತಂತ್ರ ಬಂದಾಗಿನಿಂದನೂ ನಮ್ಮ ಕಮ್ಯುನಿಟಿನಿಗೆ ಸಮುದಾಯಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ನನ್ನ ಹೆಸರು ಡಾಕ್ಟರ್ ರಾಘವೇಂದ್ರ, ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವೈದ್ಯಕೀಯ ಘಟಕದ ರಾಜ್ಯಾಧ್ಯಕ್ಷ. ನಾವು ಇವತ್ತು ಗೋವಾ ಚುನಾವಣೆ ಉಸ್ತುವಾರಿಯಾಗಿ ಗೋವಾಗೆ ಬಂದಿದ್ದೀವಿ. ಗೋವಾ ಜನತೆ ನಾಡಿ ಮಿಡಿತ ಹಿಂದಿನ ಚುನಾವಣೆಯಲ್ಲಿ ಗೋವಾ ಜನತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಕೊಟ್ಟಿದ್ದರು. ನಮ್ಮ ಒಂದು ಬೇಜವಾಬ್ದಾರಿತನ ಅನ್ನೋದಕ್ಕಿಂತ BJPಯ ಕುತಂತ್ರ ಅದು. ಕಾಂಗ್ರೆಸ್ ಬೇಜವಾಬ್ದಾರಿತನ ಅಲ್ಲ, ಅದು BJPಯ ಕುತಂತ್ರದಿಂದ ಹಳೆದ ಚುನಾವಣೆಯಲ್ಲಿ ನಾವು ಗೋವನ್ನು ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬಂತು. ಯಾಕಂದರೆ ಯಾರೇ ಆಗಲಿ ಒಂದು ಚುನಾವಣೆಯಲ್ಲಿ ಇಂಥ ಒಂದು ಕೀಳ್ಮಟ್ಟಕ್ಕೆ ಇಳಿತಾರೆ ಅಂತ ಹೇಳಿ ಇರಲಿಲ್ಲ. ಯಾಕಂದರೆ ಈ ಏನು ಹಾರ್ಸ್ ರೈಡಿಂಗ್ ಅದು ಏನು ಸ್ಟಾರ್ಟ್ ಆಗಿದ್ದು ಅದು ಗೋವಾಯಿಂದನೇ. ಆಮೇಲೆ ಅದು ಮಣಿಪುರ UP ಎಲ್ಲ ಕಡೆಯೂ ಹಬ್ಬಿತು. ಸೊ ಇವಾಗ BJPಯ ಕುತಂತ್ರ ಏನು ಅಂತೇಳಿ ಕಾಂಗ್ರೆಸ್ನವ್ರಿಗೆ ಗೊತ್ತು. ಅವರ ಏನು ಅಜೆಂಡಾ ಇದೆ, ಅವ್ರದ್ದು ಏನು ಹಾರ್ಸ್ ರೈಡಿಂಗು, ಕರ್ನಾಟಕ ಕಾಂಗ್ರೆಸ್ MLAಗಳೆಲ್ಲ ಏನು ನಾವು ಕರ್ಕೋಬೇಕು ಅಂತಿದ್ದೀವಿ ಅದು ಯಾವುದು ಇಸಲಿ ಆಗಲ್ಲ. ಗೋವಾ ಜನತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷ ಇಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ಗೋವಾ ಜನತೆಯ ಕಷ್ಟಕ್ಕೆ ಕಾಂಗ್ರೆಸ್ ಪಕ್ಷ ನಿಂತ್ಕೊಳ್ಳುತ್ತೆ ಅಂತ ಹೇಳಕ್ಕೆ ಇಷ್ಟ. ಈಗಾಗಲೇ ನಾನು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆ ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟ್. ನಾವು ಈಗಾಗಲೇ 2 ಬಾರಿ ಗೋವಾಗೆ ಬಂದು ಹೋಗಿದ್ದೀವಿ. ಕಳೆದ ಬಾರಿ ಬಂದಂಥ ಸಂದರ್ಭದಲ್ಲಿ ಭಾಳಷ್ಟು ಮತದಾರರುಗಳನ್ನ ನಾವು ಭೇಟಿ ಮಾಡಿದ್ದು. ಭೇಟಿ ಮಾಡಿದ ಸಂದರ್ಭದಲ್ಲಿ ಎಲ್ಲ ಮತದಾರರುಗಳು ಕೂಡ ಕಾಂಗ್ರೆಸ್ಸಿನ ಬಗ್ಗೆ ಭಾಳಷ್ಟು ಒಲವನ್ನು ತೋರಿಸಿದರು. ಯಾಕೆ ಅಂತ ಹೇಳಿದ್ರೆ ಇವತ್ತು BJP ಸರ್ಕಾರ ಬಂದ ನಂತರದಲ್ಲಿ ಏನು ಇವತ್ತು ಗೋವಾದಲ್ಲಿ 5 ವರ್ಷದಿಂದ ಆಡಳಿತ ಮಾಡ್ತಾ ಇದೆ BJP ನೇತೃತ್ವ ಸರ್ಕಾರ, ಇದು ಬಂದ ನಂತರದಲ್ಲಿ ಇಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು, ಈ ಗೋವಾದಲ್ಲಿ ಆಗ್ತಕ್ಕಂಥ ರೇಪ್ಗಳು, ಇಲ್ಲಿ ಯಾವತ್ತೂ ಕಾಂಗ್ರೆಸ್ ಗೌರ್ಮೆಂಟ್ ಇರಬೇಕಾದ್ರೆ ಇಲ್ಲಿಯವರೆಗೂ ರೇಪ್ ಆಗಲಿ ಮತ್ತೊಂದಾಗಲಿ ಆ ವಿಚಾರಗಳು ನಡೀತಿರಲಿಲ್ಲ. ಗೋವಾದಲ್ಲೂ ಕೂಡ ಅದಕ್ಕೆ ಒಂದು ಇವತ್ತು BJP ಸರ್ಕಾರ ಬಂದ ಸಂದರ್ಭದಲ್ಲಿ ಅದನ್ನು ಯಥೇಚ್ಛವಾಗಿ ನಡೀತಾ ಇದ್ರು ಕೂಡ ಅದನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ವಿಫಲವಾಗಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಇಲ್ಲಿರ್ತಕ್ಕಂಥ ಬಿಸ್ನೆಸ್ ಮ್ಯಾನ್ಗಳನ್ನ ಹತ್ತಿಕ್ಕಿ ಎಲ್ಲ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳನ್ನು ತಂದು ಇವರು ಸ್ಥಾಪನೆ ಮಾಡಿ ಇಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಬೇರೆ ಬೇರೆ ಉದ್ಯೋಗ ಮಾಡ್ತಕ್ಕಂಥವ್ರನ್ನೆಲ್ಲರನ್ನು ಹತ್ತಿಕ್ಕಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಇವತ್ತು ನಮಗೆ ಅತ್ಯಂತ ಕಷ್ಟವಾಗಿದೆ. ಅದಕ್ಕಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ಕೈ ಹಿಡಿತೇವೆ, ಕಾಂಗ್ರೆಸ್ಗೆ ನಾವು ಮತ ಹಾಕ್ತೇವೆ. ಆದರೆ ಅಲ್ಲಿರ್ತಕ್ಕಂಥ BJP ಮಂತ್ರಿಗಳೆಲ್ಲರೂ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇಲ್ಲಿರ್ತಕ್ಕಂಥ ಭಾಳಷ್ಟು ಮಂತ್ರಿಗಳು ಅವರಾಗಲೇ ಕೆಲವರು ಪಕ್ಷ ಬಿಡಕ್ಕೆ ಬಿಟ್ಟು ಹೋದರು, ಕೆಲವರು ಇದ್ದಾರೆ. ಆಮೇಲೆ ಇವರು ಏನಿದ್ರು, ನೀವು ಕಾರ್ಪೊರೇಟ್ ಕಂಪ್ನಿಗಳ ಹಣದಿಂದ ಭ್ರಷ್ಟಾಚಾರದ ಹಣದಿಂದ ಇಲ್ಲಿ ಗೆದ್ದಂಥ, ಕಳೆದ ಬಾರಿ ನಮ್ಮದು 17 ಸೀಟ್ ಬಂದರೂ ಕೂಡ ಗೆದ್ದಂಥ MLAಗಳನ್ನ ಪರ್ಚೇಸ್ ಮಾಡಿ ಇವರು ಸರ್ಕಾರ ಮಾಡಿರ್ತಕ್ಕಂಥದ್ದು, ಇವರಿಗೆ ಜನಗಳ ನೇರ ಆಶೀರ್ವಾದ ಇಲ್ಲ. ಹಾಗಾಗಿ ಇವತ್ತು ಕೂಡ ನಾವು ಭಾಳಷ್ಟು ಕಡೆಯಾಗಿ ವಿಚಾರಿಸೋ ಸಂದರ್ಭದಲ್ಲಿ ಯುವಕರು, ಮಹಿಳೆಯರು, ಬೇರೆ ಬೇರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಮಧ್ಯಮ ವರ್ಗದವರು, ಆಟೋ ಚಾಲಕರು ಎಲ್ಲರೂ ಕೂಡ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ
ಪರವಾಗಿರ್ತೇವೆ. ಕಾಂಗ್ರೆಸ್ ಪಕ್ಷ ಒಂದೇ ಈ ದೇಶದಲ್ಲಿ ನಮಗೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ, ಅಭಿವೃದ್ಧಿ ಪಡೋದಕ್ಕೆ ಸಾಧ್ಯ, ಎಲ್ಲ ಜಾತಿ ಜನಾಂಗಗಳನ್ನು ಒಟ್ಟಿಗೆ ತಗೊಳ್ತಕ್ಕಂಥ ಪಕ್ಷ ಏನಾದರೂ ಇದ್ದದ್ದು ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ನಾವು ಒಂದು ಬಾರಿ ನಾವು ಬಿ ಜೆ ಪಿ ಅಧಿಕಾರ ಕೊಡಬೇಕು ಅಂತ ಕೊಟ್ಟು ಬಹಳಷ್ಟು ತಪ್ಪು ಮಾಡಿದ್ದೇವೆ. ಅದಕ್ಕಾಗಿ ನಾವು ಈ ಬಾರಿ ಯಾವುದೇ ಕಾರಣಕ್ಕೂ ನಾವು ಬಿ ಜೆ ಪಿ ಆಗಲಿ ಬೇರೆ ಪಕ್ಷಗಳಿಗೆ ಕೊಡೋದಿಲ್ಲ. ಈಗಾಗಲೇ ಆಮ್ ಆದ್ಮಿ ಪಾರ್ಟಿ ಬಂದಿದೆ, ಅದು ಎಲ್ಲ ಒಂದು ಎರಡು ಸೀಟ್ ಗೆಲ್ಲಕ್ಕೋಸ್ಕರ ಪಕ್ಷದ ವೋಟನ್ನು ಡ್ಯಾಮೇಜ್ ಮಾಡ್ತಕ್ಕಂಥದ್ದು. ಅದಾದ ನಂತರದಲ್ಲಿ ನಿಮ್ಮ ಎನ್ ಸಿ ಪಿ ಇರ್ಬೋದು ಅಥವಾ ನಮ್ಮ ಮಮತಾ ಬ್ಯಾನರ್ಜಿ ಪಾರ್ಟಿ ಇರ್ಬೋದು, ಶಿವಸೇನೆ ಯಾರಾದರೂ ಇರಲಿ, ಅವೆಲ್ಲ ಒಂದು ಎರಡು ಸೀಟ್ ತಗೊಂಡು ಮತಗಳು ಹಂಚಿ ಹೋಗ್ತವೆ. ಅದಕ್ಕಾಗಿ ನೀವುಗಳು ಮತದಾರರು ಗೋವಾ ಮತದಾರ ತಪ್ಪನ್ನು ಮಾಡಬೇಡಿ, ಸಂಪೂರ್ಣವಾಗಿ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡಿ. 5 ವರ್ಷ ನಿಮ್ಮ ಸುರಕ್ಷತೆ ಕಾಪಾಡ್ತಕ್ಕಂಥದ್ದು, ನಿಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕರ್ತವ್ಯ ಅಂತ ನಿನ್ನೆ ಪ್ರಿಯಾಂಕಾ ಗಾಂಧಿಯವರು ಹೇಳಿದ್ದಾರೆ, ರಾಹುಲ್ ಗಾಂಧಿಯವರು ಈಗಾಗಲೇ ಹೇಳ್ತಾ ಇದ್ದಾರೆ. ಆಮೇಲೆ ಏನು ನಿಮ್ಮ ನಿರುದ್ಯೋಗ ಭತ್ತೆ ಕೊಡ್ತಕ್ಕಂಥರಿರ್ಬೋದು, ಈಗಾಗಲೇ 1,000 ರೂಪಾಯಿ ಘೋಷಣೆ ಮಾಡಿದ್ದಾರೆ. ಈ ರೀತಿಯ 10 ಹಲವಾರು ಕಾರ್ಯಕ್ರಮವನ್ನು ನಾವು ಕೊಟ್ಟು ಗೋವಾದ ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತೇಳಿ ಈಗಾಗಲೇ ನಮ್ಮೆಲ್ಲ ನಾಯಕರುಗಳು ಇಲ್ಲಿರ್ತಕ್ಕಂಥ ಗಿರೀಶ್ ಅವರು ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ದಿಗಂಬರ್ ಕಾಮತ್ರವರು ಮಾಜಿ ಮುಖ್ಯಮಂತ್ರಿಗಳು ಮತ್ತು ದಿನೇಶ್ ಗುಂಡೂರಾವ್ ಅವರು ಏನು ಎ ಸಿ ಸಿ ಜನರಲ್ ಸೆಕ್ರೆಟರಿಯಾಗಿ ಗೋವಾದಲ್ಲಿ ಇನ್ಚಾರ್ಜ್ ಇದ್ದರೆ ಅತ್ಯುತ್ತಮವಾಗಿ ಎಲ್ಲ ಗುಂಪುಗಳನ್ನು ಒಗ್ಗೂಡಿಸಿ ಒಮ್ಮತದಿಂದ ಇವತ್ತು ಚುನಾವಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಸಿದ್ದರಾಮಯ್ಯನವರು ಇರ್ಬೋದು, ಬೇರೆ ಬೇರೆ ಕರ್ನಾಟಕ ರಾಜ್ಯದ ಭಾಳಷ್ಟು ನಾಯಕರುಗಳು ಬಂದು ಇಲ್ಲಿ ಪ್ರಚಾರ ಮಾಡ್ತಿದ್ದಾರೆ. 100ಕ್ಕೆ 100 ಗೋವಾದಲ್ಲಿ ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. 25 ರಿಂದ 20 ಸೀಟು 28 ಸೀಟು ನಾವು ಕಾಂಗ್ರೆಸ್ಸಲ್ಲಿ ಗೆಲ್ತೀವಿ ಅಂತೇಳಿ ನಮ್ಮ ಅನಿಸಿಕೆ.